ನಮ್ಮ ಹೆಸರು ದಾಸಪ್ಪ ಅಂತ, ಪ್ರಗತಿಪುರ ರೈತ. ಅದೇ ಕೃಷಿ ಪಂಡಿತ್ ಪ್ರಶಸ್ತಿ ವಿಜೇತರು. ನಾವು ಒಬ್ಬರು ಪ್ರಗತಿಪುರ ರೈತರು, ಬಟ್ ಮರಿಯಣ್ಣವರು ನಮ್ಮ ತುಂಬ ಸ್ನೇಹಿತರು, ನಮಗೆ ಸೀನಿಯರು. ನಮಗಿಂತಲೂ ಕೃಷಿಯಲ್ಲಿ ಮುಂದಿನಿಂದ ಅವರು ಸರ್ವಿಸ್ ಮಾಡಿದ್ದಾರೆ. ಅವರಿಗಾಗಲೇ ಈಗ 80 ವರ್ಷ. ಇವರು ತುಂಬ ಕೃಷಿ ಮತ್ತು ಹಣ್ಣು ಮತ್ತು ಎಲ್ಲ ತರಕಾರಿಗಳು ಇದು ಮೊದಲಿಂದ ಬರೆದಾಗ ನಮಗೂ ಕೂಡ ಇಷ್ಟ ಆಯಿತು. ಆದರೆ ನಾವು ಇವಾಗ ಮಾಡ್ತಾ ಇದ್ದೀವಿ, ಬಟ್ ಮರಿಯಣ್ಣವರು ನಮ್ಮ ಥರ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಇವ್ರ ತೋಟಕ್ಕೆ ಭೇಟಿ ನೀಡಿ ಅವರಿಗೆ ಕೆಲವು ಅನುಭವಗಳು, ಯಾಕೆಂದರೆ ಇವರು ಜೋರಾಗಿ ಮಾಡಿದ್ದಾರೆ, ಬೇರೆ ಕಡೆ ಎಲ್ಲ ಮಾಡಿದ್ದಾರೆ, ಆದರೂ ಕೂಡ ಕೃಷಿಗೆ ಅನುಭೋಗ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ಅವ್ರ ತೋಟಕ್ಕೆ ಭೇಟಿ ಮಾಡಿದಾಗ ಈಗ ನಮಗಿಂತಲೂ ಹೆಚ್ಚಿಗೆ ಇಂಟ್ರೆಸ್ಟ್ ತಗೊಂಡು, ಏನು ಅವರು ಈ ಏಜ್ನಲ್ಲೂ ಕೂಡ ಈ ಒಂದು ಹಣ್ಣು ತರಕಾರಿ ಮತ್ತು ಇದು ಕೃಷಿನಲ್ಲಿ ರಾಗಿ ಭತ್ತ ಸಮಗ್ರ ಕೃಷಿ, ಬಟ್ ನಾನು ಸಮಗ್ರ ಕೃಷಿ 2 ಎಕರೆಯಲ್ಲಿ ಮಾಡ್ತೀನಿ, ಮರಿಯಣ್ಣ ಅವರು 3 ಎಕರೆಯಲ್ಲಿ ಸಮಗ್ರ ಕೃಷಿ ಇರೋದ್ರಿಂದ ನನಗಿಂತಲೂ ಜೋರಿದ್ದಾರೆ ಅಂತ ಹೇಳಿ ಅವ್ರಿಗೆ ಒಂದು ಸ್ವಲ್ಪ ಒತ್ತಾಸೆ ಮಾಡಿದಾಗ, ಬಟ್ ನನಗಿಂತಲೂ ಜೋರಾಗೆ ಅವರು ಈಗ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರ ಅನುಭವಗಳನ್ನು ಈಗ ನಾನು ಮತ್ತು ಮರಿಯಣ್ಣ ಅವ್ರಿಗೆ ಒಬ್ಬರಿಗೆಲ್ಲ ಇಡೀ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಸಾವಿರಾರು ಜನ ರೈತರಿಗೆ ನನ್ನ ಅನುಭವಗಳನ್ನ ನಾನು ಹಂಚಿಕೊಡ್ತಾ ಇದ್ದೀನಿ. ಬಟ್ ನನಗೆ ತುಂಬ ಖುಷಿಯಾಗಿದೆ, ಮರಿಯಣ್ಣವ್ರಿಗೆ ಏನು ಲಾಭ ಬರುತ್ತೋ ನನಗೆ ಬಂದಂಗೆ ಆಗಿದೆ. ಬಟ್ ಇನ್ನು ಮರಿಯಣ್ಣವರು ಅವರು ತಮ್ಮ ಅನಿಸಿಕೆಗಳನ್ನ ಅವ್ರ ತೋಟದಲ್ಲಿ ಮಾತಾಡ್ತಾರೆ. ಮರಿಯಪ್ಪ ಅಂತ, ನಮ್ಮೂರು ಮುಡೇನಹಳ್ಳಿ. ನಾನು 60 ವರ್ಷದಿಂದನೂ ವ್ಯವಸಾಯನೇ ಅವಲಂಬಿಸಿಕೊಂಡು ಬೆಳೀತಾ ಇದ್ದೇನೆ. ಫಸಲುಗಳನ್ನ ಕೆಲವಾರು ಫಸಲುಗಳನ್ನ ಬೆಳೀತಾ ಇದ್ದೀನಿ. ಕೆಲವು ನಷ್ಟನೂ ಆಗ್ತದೆ, ಆದಿಕನೂ ಆಗ್ತದೆ. ಆದರೆ ನಮ್ಮ ಜೊತೆಯಲ್ಲಿ ನಮ್ಮ ಸೊಸೆಯಂದಿರು ಮತ್ತು ನಾವೆಲ್ಲ ಒಟ್ಟಿಗೆ ವ್ಯವಸಾಯ ಮಾಡ್ತಾ ಇದ್ದೀವಿ. ಸಾಲದಕ್ಕೆ ದಾಸಪ್ಪನವರು ಕೆಲವಾರು ಕಡೆ ಕರ್ಕೊಂಡೋಗಿ ನಮಗೆ ಅದನ್ನು ಪರಿಚಯ ಮಾಡಿಕೊಟ್ಟು ಈ ಏನು ಯಾವ ಥರ ಏನು ಬೆಳಿಬೇಕು ಅನ್ನೋದನ್ನು ಕೂಡ ಅವರು ಇದು ಮಾಡಿ ಕೊಟ್ಟಿದ್ದಾರೆ. ನಾವು ಮರಿಯಪ್ಪರ ಸೊಸೆ ಸುಮಿತ್ರಾ ಉಡೇನಹಳ್ಳಿ. ಇಲ್ಲಿ ನಾವು ಸಮಗ್ರ ಕೃಷಿ ಮಾಡ್ತಾ ಇದ್ದೀವಿ. 120 ಮರ ತೆಂಗಿನ ಮರ ಇದೆ ನಮಗೆ. ಅದರಲ್ಲಿ ವರ್ಷದ ಆದಾಯ 2 ಲಕ್ಷದಿಂದ 3 ಲಕ್ಷ ಇದೆ. 1 ಲಕ್ಷ ಖರ್ಚು ಹೋಗುತ್ತೆ, ಇನ್ನು 2 ಲಕ್ಷ ಉಳಿತಾಯ ಆಗ್ತೈತೆ. ಇದೆ 200 ಸಸಿ ಸೀಬೆ ಇದೆ, 200 ಗಿಡ. ಅದರಲ್ಲಿ ಒಂದು 2 ಲಕ್ಷ ಅಧಿಕ ಇದೆ. ಅದರಲ್ಲಿ ಒಂದು 50,000 ಹೋದ್ರೂ ಲೇಬರ್ ಚಾರ್ಜು 1.5 ಲಕ್ಷ ಅಷ್ಟು ಉಳಿಯುತ್ತೆ. ವರ್ಷಕ್ಕೆ 2 ಬೆಳೆ ಅದು ಸೀಬೆ. ಮತ್ತು ಸಮಗ್ರ ಕೃಷಿಯಲ್ಲಿ ಬೇರೆ ಬೆಳೆಗಳು, ತರಕಾರಿ ಬೆಳೆಗಳು ಬೆಳಿತೀವಿ. ಹಸು ಇದೆ, ಹಸು ಎತ್ತು ಎಲ್ಲ ಇದೆ. ಅದರಿಂದ ಗೊಬ್ಬರ ಸಿಗುತ್ತೆ, ಮತ್ತು ಹಾಲಾಗ್ತೀವಿ 2 ಹಸುವಿಂದ. ತಿಂಗಳಿಗೆ 1,000 ಅಧಿಕ ಇದೆ ಅದರಿಂದ, ಅದು ಉಳಿತಾಯ ಆಗುತ್ತೆ ನಮಗೆ. ಭತ್ತ ಬಂದು ಮಳೆಗಾಲದಲ್ಲಿ ಭತ್ತ ಹಾಕ್ಕೊತೀವಿ ಒಂದು ಎಕರೆಗೆ. ಅದರಲ್ಲೇನೇನೆ ಬೇಸಿಗೆಯಲ್ಲಿ ಬೇಸಿಗೆ ಬೆಳೆ ರಾಗಿ ಬೆಳ್ಕೊತೀವಿ. ನಾವು ತಿನ್ನೋಕ್ಕೋಸ್ಕರ ಮಾರಾಕಂತೂ ಇಲ್ಲ, ಮನೆಗೆ ಆಗಲಿ. ನಾವು ಒಳ್ಳೆ ಫಸಲು ಬೆಳೆದು ನಾವು ಚೆನ್ನಾಗಿದ್ದರೆ ತಾನೇ ರೈತರು ಕೆಲಸ ಮಾಡೋಕ್ಕಾಗೋದು. ಆರೋಗ್ಯವಾಗಿದ್ದರೆ ನಾವು ಕೆಲಸ ಮಾಡೋಕ್ಕಾಗ್ತೀವಿ, ಇಲ್ಲ ಕಾಯಿಲೆಗಳೇನಾದರೂ ಬಂದರೆ ನಾವು ಕೆಲಸ ಮಾಡೋಕ್ಕಾಗೋದಿಲ್ಲ. ಅದರಿಂದ ನಮಗೋಸ್ಕರ ನಾವು ಬೆಳ್ಕೊತೀವಿ, ಬೇರೆದೆಲ್ಲ ಮಾರ್ಕೆಟ್ಗೆ ಹಾಕ್ತೀವಿ. ತರಕಾರಿ ಬೆಳೆಗಳು 1.8 ಕ್ವಿಂಟೆಗೆ ನಾವು ಸೋರೆ ಗಿಡ ಹಾಕಿದ್ದೀವಿ. ಅದರಲ್ಲಿ ಏನಿಲ್ಲ ಅಂದರೂ 1 ಲಕ್ಷ ರೂಪಾಯಿ ಗಂಟ ಆಯಿತು 8 ಕ್ವಿಂಟೆಲಿ. ಲೇಬರ್ ಚಾರ್ಜ್ ಏನಿಲ್ಲ, ನಾವೇ ಅದನ್ನು 8 ಕ್ವಿಂಟೆ ಎಷ್ಟು ಮಾತ್ರದ್ದು 1.25 ಪಟ ಆಗಿತ್ತು ಅಷ್ಟೇನೆ. ನಮ್ಮ ಮಾವರು, ನಾವು, ನಮ್ಮ ತಂಗಿಯವರು ಅದನ್ನು ನಾವೇ ಮಾಡಿಕೊಂಡು, ಬೇರೆಯವ್ರು ಯಾರನ್ನೂ ಕರ್ಕೊಂಡಿಲ್ಲ. ಅದರಲ್ಲಿ ಅಧಿಕ ಚೆನ್ನಾಗಿತ್ತು, 1,75,000 ರೂಪಾಯಿ 1 ಲಕ್ಷ ರೂಪಾಯಿ ಗಂಟ ಆಗಿದೆ ವರ್ಷ. ಒಂದು 6 ತಿಂಗಳು ಬೆಳೆ ಅದು. ನಾವು 15 ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು ಎಲ್ಲೋ ಒಂದು ಮೂಲೆ ಗುಂಪಾಗಿದ್ದೋ. ಅದರಲ್ಲಿ ಒಂದು ದಿವಸ ನಮ್ಮ ದಾಸಪ್ಪನವರು ತೋಟಕ್ಕೆ ಬಂದರು. ತೋಟಕ್ಕೆ ಬಂದು ನಾವು ಗುರುತಿಸ್ರು, ನೀವು ರೈತರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ, ನಿಧ ನಮಗೆ ಪ್ರಗತಿಪರ ರೈತ ಮಹಿಳೆ ಅಂದ್ಬಿಟ್ಟು ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೂಡ ಕೊಡಿಸ್ತರು. ಆಗಿದೆ ನಮಗೆ, ಇನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈರಳಿ ಗಿಡ 50 ಗಿಡ ಇದೆ, ಅದರಲ್ಲೂ ಚೆನ್ನಾಗಿ ಫಸಲು ಬರ್ತಾ ಇದೆ. ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ಜಾಸ್ತಿ ಮಾಡ್ಬೋದು, ಆದರೆ ಮಾಡಬೇಕಷ್ಟೇ. ಕಷ್ಟ ಬಿದ್ದು ಮಾಡಿದ್ರೆ ಏನು ಲಾಸ್ ಏನು ಆಗೋದಿಲ್ಲ, ಆರೋಗ್ಯನೂ ಚೆನ್ನಾಗಿರುತ್ತೆ. 4 ಮಾತು ಮುಗಿಸ್ತೇನೆ. ನಮ್ಮ ತಂಗಿಯವ್ರು ಮಾತಾಡ್ತಾರೆ, ಅವರು ಎಲ್ಲ ನಾವು ಒಟ್ಟು ಕುಟುಂಬ ಇದ್ದೀವಿ. ನಮ್ಮ ಹೆಸರು, ನಾವು ಮರಿಯಪ್ಪ ಅವ್ರ ಸೊಸೆ 2ನೇ ಸೊಸೆ. ನಮ್ಮ ಹೆಸರು ಕೋಮ್ಲಾ ಅಂದ್ಬಿಟ್ಟು, ನಾವು ಮುಡೇನಹಳ್ಳಿಯವರು. ಅಕ್ಕ ನಮ್ಮ ಮಾವರ ಜೊತೆ ಸೇರಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ನಮ್ಮ ಯಜಮಾನರು ಕೆಲಸಕ್ಕೆ ಹೋಗ್ತಾರೆ, ಆದರೂ ನಮ್ಗೆ ಇಷ್ಟ ಆಯಿತು ಮಾಡೋಕ್ಕೆ. ವ್ಯವಸಾಯದಲ್ಲಿ ತುಂಬ ಇಂಟ್ರೆಸ್ಟಿಂದ ಮಾಡ್ತಾ ಇದ್ದೀವಿ ನಾವುನು. ಆಗಲೇ 15 ವರ್ಷದಿಂದ ನಾವು ವ್ಯವಸಾಯದಲ್ಲೇ ಇದ್ದೀವಿ. ಚೇಪೆ ಗಿಡ, ಮಾವಿನ ಗಿಡ,
ತೆಂಗು, ಮೂಸಂಬಿ, ಹಿರಳಿಕಾಯಿ, ದಾಳಿಂಬೆ ಎಲ್ಲ ಬೆಳೀತಾ ಇದ್ದೀವಿ. ತರಕಾರಿನೂ ಬೆಳಿತೀವಿ, ಟೊಮೊಟೊ, ಹೀರೆಗಿಡ, ಸೋರೆಗಿಡ ಎಲ್ಲ ಬೆಳೀತಾ ಇದ್ದೀವಿ. ಅದರಿಂದ ನಮ್ಗೆ ತುಂಬ ಲಾಭ ಐತೆ, ನಷ್ಟ ಏನಿಲ್ಲ. ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೇದಾಗಿರ್ತೈತೆ, ಏನು ಕಾಯಿಲೆ ಏನು ಬರಲ್ಲ, ಆರಾಮಾಗಿ ಮಾಡ್ಬೋದು. ನಮ್ಮ ದಾಸಪ್ಪನವರು ನಮಗೆ ಮಾರ್ಗದರ್ಶನ ನೀಡಿದ್ರು 8 ವರ್ಷದಿಂದ. ಅವರು ಇದರಲ್ಲಿ ಆಶೀರ್ವಾದದಿಂದ ನಾವು ಇನ್ನೂ ಹೆಚ್ಚಾಗಿ ಬೆಳಿಬೇಕು ಅಂತ ಇದು ಮಾಡ್ತಾ ಇದ್ದೀವಿ.